आत्मीयरेलू नमस्कार वीडियो ना एस एस एल सिया ओरिजिनल मास्क कार्ड कड़े हादसा ना ओरिजिनल मास्क कार्डन द्विप्रतिया यहाँ तकबूद अरे सेकेंड कापियान यहाँ तेजकोलबू अब दट ओरिजिनल एस एस एल सी मंडल सो आत्मीयर के सदर्भली ना रीति द्विप्रतिया तेजक अब कूड़ा कड़े हादसा ना मूरने प्रतिया ओरिजिनल अंकपटिया यहाँ रीति मंडल पड़ीबू सोटार ना एस एस एल सी मंडल ओरिजिनल नाकने अंकपटिया कूड़ा तेजक साध्य है आत्मीर इन एरनेदेन हतने तरगतली अनुत्तीर्णरती हे तरगतली फेल किलो सदर्भली हतने तरगतिया अनुत्तीर्णर अंकपटे बेत सो यह सदर्भली अनुत्तीर्ण अंकपटे यहाँ रीति पड़ीबू सो एर विषय इटक वीडियो चर्चाते निम्म एस एस एल सी मूल अंकपटे कड़े हादसा नहीं एरने मूल अंकपटिया यहाँ रीति पड़ीबू मूरने मूल अंकपटिया पड़ीबू मूरने मूल अंकपटी कूड़ा कड़े हादसा नाकन ओरिजिनल मास्क यहाँ रीति पड़ीबू आईन मुखातर जो जोतली अनुत्तीर्णर एस एस एल सिया अंकपटिया यहाँ रीति पड़ीबू सो यह विषय ना लाइव चर्चेमता हे सो आदमे निम्बू मोबाइल अथवा लैपटाप गूगल सर्च इंजन ओपन गूगल सर्च इंजन के एस इ बी डॉट कर्नाटक डॉट जी ओ वि डॉट इन टाइप सर्चन को सो यह रीति ना सर्चन को नमें कर्नाटक शाला परीक्षा मौल्य निर्णय मंडली सो यह होम पेज नमें ओपन आते सो आदमे ना होम पेजन स्क्रोल हमी इले आईन सेवे अंत सो आईन सेवे मोदन आय्के एस एस एल सी अंत सो एस एस एल सी आय्क ना क्ली तावील गमनस्तरी एस एस एल सी आईन सेवे अंत ओपन आगते इले नोड़ द्वितीय तृतीय नाकन अंकपटि जन्म सहित अनुत्तीर्ण अंकपटि पड़ो अरे एस एस एल सी मूल अंकपटिया कड़ा द्वितीय अंकपटि तृतीय अंकपटि नाकन अंकपटि जन्म सहित अनुत्तीर्ण एस एस एल सी अंक अंकपटिया पड़ोद आपशन मेले क्ली ना सो आदमे रीति ना क्ली नमें तावील गमनस्तरी क्लीयर टू क्ली हियर फॉर एस एस एल सी डुप्लिकेट ट्रिप्लिकेट यह रीति फोर्थ कॉपी मास्क कार्ड एंड फेल मास्क कार्ड अंत सो यह लिंक मेले ना क्ली सो यह रीति ना लिंक क्ली नमें वंदिष्टु इंस्ट्रक्षन्स वंदिष्टु माहिति सो आत्मीयर इलेमे रीति द्वितीय तृतीय नाकने प्रति पड़ेमेंगे वंदिष्टु डाक्युमेंट्स मोदले रेडीटू अदा नर आईन मुखातर अर्जी सल्स ऐने डाक्युमेंट्स बेकु सो प्रथम नोट मोता हमी प्रथम नमें अभ्यर्थियों कार्यदर्शी कर्नाटक शाला शिक्षण मौल्य निर्णय मंडल के वो अर्जी बरी सो इदिंत मुंचे ना एस एस एल सी मंडली अंत हेतवी ना हेती शाला शिक्षण मौल्य निर्णय मंडली लेटर बरी सो लेटर वो मादरिया को नमूने क्ली अंत सो इले ना क्ली पी डी एफ वो डौनलोड आगते अर्जी प्रिंटौटन तेजु प्रिंटौटन तेजक इले फिलपनु सो आदमे मान्य कार्यदर्शी कर्नाटक प्रौढ़ शिक्षण परीक्षा मंडली डैश विभाग अंत सो इलेन कलबुर्गी विभाग बेलगाम विभाग मैसूर विभाग बेंगलूर विभाग अंत नाकु विभाग निम्म जिले यहा विभाग बरत आ विभाग इरी अदा नर यह अर्जी वंदिष्टु इनफार्मेशन अभ्यर्थी हेसर यहा शैक्षणिक वर्ष एस एस एल सी उत्तीर्णरी अदान बरी आमले यूद इनफार्मेशन बरी के अभ्यर्थी हेसर नोंदी संख्य तंदर ताई हेसर जन्म दिनांक उत्तीर्ण वर्ष मध्यम एस एस एल सी व्यासंग शाले हेसर विलास अभ्यर्थिय विलास अभ्यर्थिय दूरवाणी संख्य सो मत निम्बर निम्बर बरी सो आदमे पी डी एफ डौनलोडू फिलपनि मत यह पी डी एफ स्कैन पी डी एफ रूप से सो आदमे गमनसोद्रे वो पी डी एफ ऐनकोलती अर्जीन अर्जी सैजु 500 के बी एम बियागड़े 500 के बी गिंत कड़गड़ू एम बी गिंत कूड़ा इबार्थ इट्स वेरी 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 इंपारटेंट इन एरने वो डाक्युमेंट्स नहीं अरे अफिडविट
ಸೊ ಅಫಿಡವಿಟ್ ಏನಾಗಿದೆ ಅಂದರೆ ಇಲ್ಲೊಂದು ಅದರ ಒಂದು ಮಾದರಿಯನ್ನು ಕೂಡ ಕೊಡಲಾಗಿದೆ. ಸೊ ಆತ್ಮೀಯರ ಇಲ್ಲಿ ಈ ಅಫಿಡವಿಟ್ನಲ್ಲಿ ಒಂದು ಪ್ರಿಂಟ್ಔಟನ್ನು ತೆಗೆದುಕೊಂಡು ಇದರಲ್ಲಿರುವಂಥ ಎಲ್ಲ ಮಾಹಿತಿಯನ್ನು ಇಲ್ಲಿ ಫಿಲ್ಅಪ್ಪನ್ನು ಮಾಡಬೇಕು, ಅಭ್ಯರ್ಥಿಯ ಹೆಸರು ಮತ್ತು ಸಹಿಯನ್ನು ಕೂಡ ಇಲ್ಲಿ ಮಾಡಬೇಕು. ಸೊ ಎರಡನೇ ಡಾಕ್ಯುಮೆಂಟ್ ಆಯಿತು ಇದು. ಸೊ ಸರ್ ಈ ಪಿ ಡಿ ಎಫ್ಗಳನ್ನೆಲ್ಲ ಹೇಗೆ ಅಂದಾಗ ಈ ಒಂದು ಇಲ್ಲಿ ಮುಂದೆ ನೋಡಿ ನಮೂನೆಗಾಗಿ ಇಲ್ಲಿ ಕ್ಲಿಕ್ ಕೇಸಿಂದ ಕ್ಲಿಕ್ ಮಾಡಿದಾಗ ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ, ಪ್ರಿಂಟ್ ತೊಗೋಬೇಕು, ಫಿಲ್ಅಪ್ ಮಾಡಬೇಕು ಮತ್ತು ಆ ಪೇಜನ್ನು ಮತ್ತೆ ಪಿ ಡಿ ಎಫ್ ಆಗಿ ಕನ್ವರ್ಟ್ ಮಾಡಬೇಕು. ಮಾಡಿ ಆ ಸೈಜನ್ನು 500 KB to 1 MB ಇರುವ ಹಾಗೆ ನಾವು ನೋಡ್ಕೊಳ್ಬೇಕು. ಇನ್ನು ಆಧಾರ್ ಕಾರ್ಡಿನ ಒಂದು ಪ್ರತಿ ಇರಬೇಕು ಅಭ್ಯರ್ಥಿದ್ದು, ಇದು ಭಾಳ ಇಂಪಾರ್ಟೆಂಟು. ಒಂದು ವೇಳೆ ಮೂಲ ಅಂಕಪಟ್ಟಿ ಇದ್ದ ಒಂದು ಜೆರಾಕ್ಸ್ ಏನಾದರೂ ಇದ್ದಲ್ಲಿ ಅದನ್ನೇ ಇದ್ದರೆ ಓಕೆ, ಅದರವೈಸ್ ಇದು ಮ್ಯಾಂಡೇಟರಿ ಅಲ್ಲ. ಸರ್ ನಾವು ಅನುತ್ತೀರ್ಣವಾಗಿರುವಂಥ ಒಂದು ಅಂಕಪಟ್ಟಿ ಬೇಕಾಗಿದೆ ಸರ್ ಅಂದಾಗ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಈ ಒಂದು ಕಾರ್ಯದರ್ಶಿಗಳು ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರಿಗೆ ಒಂದು ಅರ್ಜಿಯನ್ನು ಬರೀಬೇಕಾಗತ್ತೆ. ಈ ಒಂದು ಫಾರ್ಮೆಟ್ ಕೂಡ ಏನಿದೆ ಮೊದಲನೇ ಫಾರ್ಮೆಟ್ ಥರನೇ ಇದೆ. ಸೊ ಈ ಒಂದು ಫಾರ್ಮೆಟ್ ಮಾತ್ರ ಬೇಕಾಗತ್ತೆ ಯಾರಿಗೆ ಅಂದರೆ ಅನುತ್ತೀರ್ಣರಾಗಿರುವಂಥ ಅಭ್ಯರ್ಥಿಗಳಿಗೆ. ಇಲ್ಲಿ ಅನುತ್ತೀರ್ಣರಾಗಿರುವಂಥ ಅಭ್ಯರ್ಥಿಗಳಿಗೆ ಅನುತ್ತೀರ್ಣ ಅಂಕಪಟ್ಟಿ ಬೇಕಾದಾಗ ಅಲ್ಲಿ ಅಫಿಡವಿಟ್ ಬೇಕಾಗೋದಿಲ್ಲ. ಭಾಳ ಕ್ಲಿಯರ್ ಇದೆ. ವಿಡಿಯೋವನ್ನು 2 ಅಥವಾ 3 ಬಾರಿ ನೋಡಿ ನಿಮಗೆ ಕಂಪ್ಲೀಟ್ ಆಗಿರುವಂಥ ಕ್ಲಾರಿಟಿ ಸಿಗ್ತದೆ. ಸೊ ಇಷ್ಟಾದ ನಂತರ ಇಷ್ಟೆಲ್ಲ ಒಂದು ಇನ್ಫಾರ್ಮೇಷನ್ಸ್ ಇದೆ. ಈಗ ನಾವು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂದಾಗ ಅಪ್ಲಿಕೇಶನ್ ಎಂಬ ಆಪ್ಷನ್ಸ್ ಇದೆ ನೋಡಿ, ಇಲ್ಲಿ ಅಪ್ಲಿಕೇಶನ್ ಎಂಬ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗಿ. ತಾವಿಲ್ಲಿ ಗಮನಿಸ್ತಾ ಇದ್ದೀರಿ ಈ ಮೇಲೆ ನೀಡಿರುವ ಸೂಚನೆಗಳನ್ನು ಓದಿರುತ್ತೇನೆ, ಪಕ್ಕದಲ್ಲಿ ಒಂದು ಬಾಕ್ಸ್ ಇದೆ ಅಲ್ಲಿ ನೀವು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ಕನ್ನು ಮಾಡಿ ಕ್ಲಿಕ್ ಹಿಯರ್ ಟು ಪ್ರೊಸೀಡ್ ಅಂತ ಇದೆ, ಈ ಎಂಬ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಆದ್ಮೇಲೆ ಇದು ಭಾಳ ಇಂಪಾರ್ಟೆಂಟ್ ಸ್ಟೆಪ್ ಇದು. ಸೆಲೆಕ್ಟ್ ದ ಸರ್ವಿಸ್ ಅಂತ ಇದೆ, ನಿಮಗೆ ಯಾವುದು ಬೇಕು, ಎಸ್ ಎಸ್ ಎಲ್ ಸಿಯ ಸೆಕೆಂಡ್ ಕಾಪಿ ಬೇಕಾ, ಥರ್ಡ್ ಕಾಪಿ ಬೇಕಾ, ಫೋರ್ತ್ ಕಾಪಿ ಬೇಕಾ, ಅಥವಾ ಎಸ್ ಎಸ್ ಎಲ್ ಸಿ ಫೇಲ್ ಮಾರ್ಕ್ಸ್ ಕಾರ್ಡ್ ಬೇಕಾ ಅಂತ ಇದೆ. ಇಲ್ಲಿ ನಿಮಗೆ ಎಸ್ ಎಸ್ ಎಲ್ ಸಿಯ ಸೆಕೆಂಡ್ ಕಾಪಿ ಬೇಕಾಗಿತ್ತಂದರೆ ಸೆಕೆಂಡ್ ಕಾಪಿಯನ್ನು ಸೆಲೆಕ್ಟ್ ಮಾಡಿ ನಿಮಗೆ ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ. ಸೊ ಆದಮೇಲೆ ನಿಮ್ಮ ಒಂದು ಇಲ್ಲಿ ಸರ್ವಿಸ್ನಲ್ಲಿ ಎರಡು ಸರ್ವಿಸ್ ಇದೆ. ಏನಂದರೆ ಒಂದು ಈಗ ಸೆಕೆಂಡ್ ಕಾಪಿ ಅಂತ ಸೆಲೆಕ್ಟ್ ಮಾಡಿದ್ದೀನಿ, ಇಲ್ಲಿ ಜನರಲ್ ಸರ್ವಿಸು ಮತ್ತು ಸ್ಪೆಷಲ್ ಸರ್ವಿಸ್ ಅಂತ ಬರುತ್ತೆ. ಸೊ ಆದಮೇಲೆ ಜನರಲ್ ಸರ್ವಿಸ್ ಅಂದರೆ ನಿಮಗೆ 30 ದಿನದ ಒಳಗಾಗಿ ಈ ಅಂಕಪಟ್ಟಿ ನಿಮಗೆ ತಲುಪುತ್ತೆ. ಇನ್ನು ಸ್ಪೆಷಲ್ ಸರ್ವಿಸ್ ಅಂದರೆ 5 ಡೇಸ್ ಒಳಗಾಗಿ ನಿಮಗೆ ಅಂಕಪಟ್ಟಿಯನ್ನು ತಲುಪುತ್ತೆ. ನಿಮಗೆ ಯಾವ ಸರ್ವಿಸ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿ. ಒಂದು ಗಮನಿಸಬೇಕು, ಇಲ್ಲಿ ಜನರಲ್ ಸರ್ವಿಸ್ ಅಂತ ಬಂದಾಗ ನಿಮಗೆ 875 ರುಪೀಸ್ ಏನಿದೆ ಫೀಸ್ ಆಗುತ್ತೆ, 875 ರುಪೀಸ್ ಫೀಸ್ ಇದೆ, 30 ಡೇಸ್ನಲ್ಲಿ ನಿಮಗೆ ರೀಚ್ ಆಗುತ್ತೆ. ಇಲ್ಲ ಸರ್ ನಾವು ಸ್ಪೆಷಲ್ ಸರ್ವಿಸನ್ನು ಸೆಲೆಕ್ಟ್ ಮಾಡ್ತೀವಿ ಅಂದರೆ ಇಲ್ಲಿ 1750 ರುಪೀಸ್ ಫೀಸ್ ಆಗುತ್ತೆ, 5 ಡೇಸ್ನಲ್ಲಿ ನಿಮಗೆ ರೀಚ್ ಆಗುತ್ತೆ. ಅಪ್ರಾಕ್ಸಿಮೇಟ್ಲಿ ಫೀಸ್ ಡಬಲ್ ಆಗಿರುತ್ತೆ. ಸೊ ಈ ರೀತಿ ನಾನು ಈ ರೀತಿ ನಾನು ಸೆಲೆಕ್ಟನ್ನು ಮಾಡಬೇಕು. ಸೆಲೆಕ್ಟನ್ನು ಮಾಡಿ ಕೆಳಗಡೆ ಏನೆಲ್ಲ ಮಾಹಿತಿ ತುಂಬಬೇಕೆಂಬುದನ್ನು ಹೇಳ್ತೇನೆ. ಒಂದು ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿ, ಎರಡನೇದು ನೇಮ್ ಆಫ್ ದ ಕ್ಯಾಂಡಿಡೇಟ್, ಆಮೇಲೆ ಫಾದರ್ ನೇಮು, ಡೇಟ್ ಆಫ್ ಬರ್ತ್, ಮಂತ್ ಆಫ್ ಪಾಸಿಂಗ್ ಆ್ಯಂಡ್ ಅಪಿಯರಿಂಗ್, ಯಾವ ಮಂತ್ನಲ್ಲಿ ನೀವು ಪಾಸ್ ಆಗಿದ್ದೀರಿ, ಇಯರ್ ಆಫ್ ಪಾಸಿಂಗ್ ಆ್ಯಂಡ್ ಅಪಿಯರಿಂಗ್, ಕಾಂಟ್ಯಾಕ್ಟ್ ನಂಬರ್ ಆಫ್ ದ ಕ್ಯಾಂಡಿಡೇಟ್, ಫೋನ್ ನಂಬರು, ಆಮೇಲೆ ಇಮೇಲ್ ಐ ಡಿ ಆಫ್ ದ ಕ್ಯಾಂಡಿಡೇಟ್ ಇರಬೇಕು. ಡಿಸ್ಟ್ರಿಕ್ಟ್ ನೇಮನ್ನು ಸೆಲೆಕ್ಟ್ ಮಾಡಿ. ಡಿಸ್ಟ್ರಿಕ್ಟ್ ನೇಮ್ ಅಂತ ಬಂದಾಗ ಈಗ ಎಕ್ಸಾಂಪಲ್ ಆಗಿ ನಾನು ದಕ್ಷಿಣ ಕನ್ನಡ ಅಂತ ನಾನು ಸೆಲೆಕ್ಟ್ ಮಾಡಿದಾಗ ಆ ಜಿಲ್ಲೆಯಲ್ಲಿ ಬರುವಂಥ ಎಲ್ಲ ಶಾಲೆಗಳ ಪಟ್ಟಿಯು ಕೆಳಗಿನ ಸ್ಕೂಲ್ ನೇಮ್ ಅಂತ ಅಡ್ರೆಸ್ ಅಂತ ಏನಿದೆ ಅಲ್ಲಿ ಬರುತ್ತೆ. ಸೊ ಈ ಒಂದು ಪಟ್ಟಿಯಲ್ಲಿ ನಿಮ್ಮ ಶಾಲೆ ಹೆಸರನ್ನು ನೀವು ಇಲ್ಲಿ ಸೆಲೆಕ್ಟನ್ನು ಮಾಡ್ಬೋದು. ಇದಾದ ಮೇಲೆ ನೀವು ಜನ್ರೇಟ್ ಓ ಟಿ ಪಿ ಎಂಬ ಆಪ್ಷನ್ಸನ್ನು ಕ್ಲಿಕ್ ಮಾಡಿದಾಗ ನೀವು ಯಾವ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿರ್ತೀರಿ ಆ ಒಂದು ಮೊಬೈಲ್ ನಂಬರ್ಗೆ ಒಂದು ಓ ಟಿ ಪಿ ಇಲ್ಲಿ ಬರ್ತದೆ. ಆತ್ಮೀಯರೇ ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಗೆಟ್ ಓ ಟಿ ಪಿ ಅಂದೆ. ಗೆಟ್ ಓ ಟಿ ಪಿ ಅಂದಾಗ ಓ ಟಿ ಪಿ ಬಂತು. ಓ ಟಿ ಪಿ ಬಂದಮೇಲೆ ಓ ಟಿ ಪಿಯನ್ನು ಎಂಟ್ರಿ ಮಾಡಿ ವೆರಿಫೈ ಆದಮೇಲೆ ಸಬ್ಮಿಟ್ ಎಂಬ ಆಪ್ಷನ್ ಕೊಟ್ಟಾಗ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ ಡಾಟಾ ಸೇವ್ಡ್ ಸಕ್ಸಸ್ಫುಲಿ, ಸೇವ್ ದಿಸ್ ಅಪ್ಲಿಕೇಶನ್ ನಂಬರ್ ಫಾರ್ ದ ಫ್ಯೂಚರ್ ರೆಫರೆನ್ಸ್ ಅಂತ ಇದೆ. ನಾವು ಈ ಒಂದು ಅಪ್ಲಿಕೇಶನ್ ನಂಬರನ್ನು ನಾವು ಸೇವನ್ನು ಮಾಡ್ಕೊಳ್ಬೇಕು. ಇಟ್ಸ್ ವೆರಿ ಇಂಪಾರ್ಟೆಂಟ್. ಮುಂದಿನ ಒಂದು ಪ್ರೊಸೆಸ್ಗೆ ಈ ಒಂದು ನಂಬರ್ ನಮಗೆ ಬೇಕಾಗ್ತದೆ. ಪ್ಲೀಸ್ ಅಪ್ಲೋಡ್ ದ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಅಂತ ಇದೆ. ಸೊ ಅಪ್ಲಿಕೇಶನನ್ನು ಹಾಕಿದ್ವಿ, ಈಗ ರಿಲೇಟೆಡ್ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕು. ಡಾಕ್ಯುಮೆಂಟ್ಸ್ ಅಂತ ಬಂದಾಗ ಈಗಾಗಲೇ ನಾನು ಹೇಳಿದ್ದೀನಿ, ಒಂದು ಕಾರ್ಯದರ್ಶಿಯವರಿಗೆ ಬರೆದಿರುವಂಥ ಅರ್ಜಿ, ಎರಡನೇದು ಅಫಿಡವಿಟ್ ಇರುತ್ತೆ. ಇನ್ನು ನಿಮಗೆ ಫೇಲ್ ಆಗಿರುವಂಥ ಮಾರ್ಕ್ಸ್ ಕಾರ್ಡ್ ಬೇಕಾದಾಗ ಕಾರ್ಯದರ್ಶಿಯವರಿಗೆ ಬರೆದಿರುವಂಥ ಅರ್ಜಿ ಮಾತ್ರ ಇಲ್ಲಿ ಸಾಕು. ಸೊ ಓಕೆ ಎಂಬ ಆಪ್ಷನ್ಸನ್ನು ಕ್ಲಿಕ್ ಮಾಡಬೇಕು. ಆಮೇಲೆ ಇಲ್ಲಿ ಅಪ್ಲೋಡ್ ದ ಡಾಕ್ಯುಮೆಂಟ್ಸ್ ಅಂತ ಇದೆ, ಇಲ್ಲಿ ಎಂಟರ್ ದ ಅಪ್ಲಿಕೇಶನ್ ನಂಬರ್ ಅಂತ ಇದೆ. ಇಲ್ಲಿ ಎಂಟರ್ ದ ಅಪ್ಲಿಕೇಶನ್ ನಂಬರ್ ಅಂದಾಗ ಅಪ್ಲಿಕೇಶನ್ ನಂಬರನ್ನು ಎಂಟ್ರಿ ಮಾಡಬೇಕು. ಅಪ್ಲಿಕೇಶನ್ ನಂಬರ್ ಎಂಟ್ರಿ ಮಾಡಿದಾಗ ಇಲ್ಲಿ ಏನಾಗುತ್ತೆ, ಎಲ್ಲ ಇನ್ಫಾರ್ಮೇಷನ್ಸ್ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ.
ಇಲ್ಲಿ ಏನೆಲ್ಲ ನಾವು ಎಂಟ್ರಿ ಮಾಡಬೇಕಂದ್ರೆ ಅಪ್ಲೋಡ್ ಮಾಡಬೇಕಾಗಿದೆ ಅಂದ್ರೆ ಒಂದು ರಿಕ್ವೆಸ್ಟ್ ಲೆಟರ್ ಅನ್ನು ಅಪ್ಲೋಡ್ ಮಾಡಬೇಕು ಎರಡನೇದು ಅಫಿಡವಿಟ್ ಕಾಪಿ ಅನ್ನು ಅಪ್ಲೋಡ್ ಮಾಡಬೇಕು ಮೂರನೇದು ಅದಾ ಆಧಾರ್ ಕಾರ್ಡ್ ಅನ್ನು ಅಪ್ಲೋಡ್ ಮಾಡಬೇಕು ಅದನ್ನ ಹೊರತುಪಡಿಸಿ ಬೇರೆ ಏನಾದರೂ ಡಾಕ್ಯುಮೆಂಟ್ಸ್ ಅನ್ನು ಅಪ್ಲೋಡ್ ಮಾಡಬೇಕಾದಾಗ ಆ ಒಂದು ಡಾಕ್ಯುಮೆಂಟ್ಸ್ ಅನ್ನು ನಾವು ಇಲ್ಲಿ ಅಪ್ಲೋಡ್ ಅನ್ನು ನಾವು ಮಾಡಬೇಕು ಸೋ ಆತ್ಮೀಯರು ಒಂದು ಗ್ರಾಮದಲ್ಲಿ ಇಟ್ಕೋಬೇಕು ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ 500 KB ಇಂದ 1 KB ಒಳಗಡೆ ಇರಬೇಕು ಈಗ ನಾನು ನಾಲ್ಕು ಒಂದು ಡಾಕ್ಯುಮೆಂಟ್ಸ್ ಗಳನ್ನು ಯಾವ ರೀತಿ ಅಂದ್ರೆ ಎಕ್ಸಾಂಪಲ್ ಆಗಿ ರಿಕ್ವೆಸ್ಟ್ ಲೆಟರ್ ಮುಂದೆ ಚೂಸ್ ಫೈಲ್ ಅಂತ ಇದೆ ಚೂಸ್ ಫೈಲ್ ಅಂತ ನಾವು ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಿನ ಎಲ್ಲ ಫೋಲ್ಡರ್ಸ್ ಓಪನ್ ಆಗುತ್ತೆ ಆಗ ನಾವು ಆ ಒಂದು ಫೋಲ್ಡರ್ಸ್ ಆ ಫೋಲ್ಡರ್ಸ್ ನಲ್ಲಿರುವಂತ ಒಂದು PDF ಅನ್ನು ನಾವು ಸೆಲೆಕ್ಟ್ ಅನ್ನು ನಾವು ಮಾಡಬೇಕು ಆತ್ಮೀಯರೆ ಸಂಬಂಧಿಸಿದಂತೆ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಅನ್ನು ಚೂಸ್ ಮಾಡಿದ್ದೀನಿ ಈಗ ಕೆಳಗಡೆ ಅಪ್ಲೋಡ್ ಎಂಬ ಆಪ್ಷನ್ಸ್ ಇದೆ ಅಪ್ಲೋಡ್ ಎಂಬ ಆಪ್ಷನ್ಸ್ ಅನ್ನು ನಾನು ಕ್ಲಿಕ್ ಅನ್ನು ಮಾಡ್ತೇನೆ ಸೊ ಈ ಕೆಳಗಡೆ ಅಪ್ಲೋಡ್ ಎಂಬ ಆಪ್ಷನ್ಸ್ ಅನ್ನು ಕ್ಲಿಕ್ ಮಾಡಿದಾಗ ನಾವು ಚೂಸ್ ಮಾಡಿರುವಂಥ ಎಲ್ಲ ಫೈಲ್ಸ್ಗಳು ಅಲ್ಲಿ ಅಪ್ಲೋಡ್ ಆಗುವಂಥ ಒಂದಿಷ್ಟು ಪ್ರೊಸೆಸ್ ಆಗ್ತದೆ ಆತ್ಮೀಯರೆ ಕೆಳಗಡೆ ಅಪ್ಲೋಡ್ ಎಂಬ ಒಂದು ಬಟನ್ ಅನ್ನು ಪ್ರೆಸ್ ಮಾಡಿದಾಗ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ ಡಾಕ್ಯುಮೆಂಟ್ಸ್ ಆರ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಪ್ಲೀಸ್ ಮೇಕ್ ಪೇಮೆಂಟ್ ಟು ಕಂಪ್ಲೀಟ್ ಯುವರ್ ಅಪ್ಲಿಕೇಶನ್ ಸಬ್ಮಿಷನ್ ಅಂತ ಒಂದು ಪಾಪ್ಅಪ್ ಮೆಸೇಜ್ ಬರುತ್ತೆ ಸೊ ಆತ್ಮೀಯರೆ ಆಗ ನಾವು ಓಕೆ ಎಂಬ ಆಪ್ಷನ್ಸ್ ಅನ್ನು ನಾವು ಇಲ್ಲಿ ಕ್ಲಿಕ್ ಅನ್ನು ಮಾಡಬೇಕು ಸೊ ಈ ರೀತಿ ಮಾಡಿದಾಗ ಮೇಕ್ ಪೇಮೆಂಟ್ ಎಂಬ ಆಪ್ಷನ್ಸ್ ಓಪನ್ ಆಗುತ್ತೆ ಇಲ್ಲಿ ನಮಗೆ ಎಂಟರ್ ಅಪ್ಲಿಕೇಶನ್ ನಂಬರ್ ಅಂತ ಇದೆ ಅಪ್ಲಿಕೇಶನ್ ನಂಬರ್ ಅನ್ನು ಎಂಟ್ರಿ ಮಾಡಿ ವ್ಯೂ ಎಂಬ ಆಪ್ಷನ್ಸ್ ಅನ್ನು ಕ್ಲಿಕ್ ಅನ್ನು ಮಾಡಬೇಕು ಸೊ ವ್ಯೂ ಎಂಬ ಆಪ್ಷನ್ ಅನ್ನು ಕ್ಲಿಕ್ ಮಾಡಿದಾಗ ನಮಗೆ ಏನಾಗುತ್ತೆ ಅಂದರೆ ಈ ರೀತಿ ಓಪನ್ ಆಗುತ್ತೆ ಇಲ್ಲಿ ನಾವು ಅಮೌಂಟನ್ನು ನಾವು ಆನ್ಲೈನ್ ಪೇಮೆಂಟನ್ನು ಕೂಡ ಮಾಡ್ಬೋದು ಅದರ್ವೈಸ್ ಚಲನ್ ಜನ್ರೇಟ್ ಮಾಡಿ ಆ ಚಲನನ್ನು ನಾವು ಬ್ಯಾಂಕಿಗೆ ಹೋಗಿ ಸಲ್ಲಿಸ್ಬೋದು ಸೊ ಯಾವುದು ಬೆಟರ್ ಅಂದರೆ ನಿಮ್ಮ ಹತ್ರ ATM ಕಾರ್ಡ್ ಏನಾದರೂ ಇದ್ದಲ್ಲಿ ಖಂಡಿತವಾಗಿ ಆನ್ಲೈನ್ ಪೇಮೆಂಟ್ ಇಸ್ ವೆರಿ ಬೆಟರ್ ಈಸಿ ಆಗುತ್ತೆ ಒಂದು ವೇಳೆ ನಿಮ್ಮ ಹತ್ರ ATMs ಅಥವಾ ಇರಲಿಲ್ಲ ಫೋನ್ಪೇ ಅಥವಾ ಗೂಗಲ್ ಪೇ ಯಾವುದೂ ಇರಲಿಲ್ಲ ಅಂದಾಗ ನೀವೇನು ಮಾಡ್ಬೋದು ನೀವು ಈ ಒಂದು ಚಲನ್ ಜನ್ರೇಟ್ ಮಾಡಿಕೊಂಡು ಬ್ಯಾಂಕಿಗೆ ಹೋಗಿ ಸಲ್ಲಿಸ್ಬೋದು ಫಸ್ಟ್ ಆಫ್ ಆಲ್ ನಾನು ಆನ್ಲೈನ್ ಪೇಮೆಂಟ್ ಬಗ್ಗೆ ಹೇಳ್ತೀನಿ ಸೊ ಆನ್ಲೈನ್ ಪೇಮೆಂಟ್ ಎಂಬ ಆಪ್ಷನ್ಸ್ ಕ್ಲಿಕ್ ಮಾಡಿ ಕನ್ಫರ್ಮ್ ಎಂಬ ಆಪ್ಷನ್ಸ್ ಅನ್ನು ಕ್ಲಿಕ್ ಮಾಡಬೇಕು ಸೊ ಆಮೇಲೆ ಮೇಕ್ ಪೇಮೆಂಟ್ ಎಂಬ ಆಪ್ಷನ್ಸ್ ಅನ್ನು ಕ್ಲಿಕ್ ಮಾಡಬೇಕು ಸೊ ಹಾಗೇನಾಗುತ್ತೆ ನಮಗೆ ಮೇಕ್ ಪೇಮೆಂಟ್ ಅಂತ ಹೇಳಿ ಕ್ಯಾಂಡಿಡೇಟ್ ನೇಮು ಅಪ್ಲಿಕೇಶನ್ ನಂಬರು ಚಲ ನಂಬರ್ ಎಲ್ಲ ಬರುತ್ತೆ ಈಗ ಪೇ ನೌ ಎಂಬ ಆಪ್ಷನ್ಸ್ ಅನ್ನು ಕ್ಲಿಕ್ ಮಾಡಬೇಕು ಸೊ ಪೇ ನೌ ಎಂಬ ಆಪ್ಷನನ್ನು ಕ್ಲಿಕ್ ಮಾಡಿದಾಗ ನಾವು ಯಾವ್ಯಾವ ರೂಪದಲ್ಲಿ ಅಮೌಂಟನ್ನು ಪೇ ಮಾಡ್ಬೋದು ಅಂದರೆ ಒಂದು ಕ್ರೆಡಿಟ್ ಕಾರ್ಡು ಎರಡನೇದು ಡೆಬಿಟ್ ಕಾರ್ಡ್ ಅಂದಾಗ ನಿಮ್ಮ ಹತ್ರ ಇರುವಂಥ ATM ಕಾರ್ಡ್ ಇರ್ಬೋದು ಆ ATM ಆ ರೀತಿ ಡೆಬಿಟ್ ಕಾರ್ಡ್ ಅಂತ ನೀವು ಸೆಲೆಕ್ಟ್ ಮಾಡಿ ಆ ಕಾರ್ಡ್ ಮೇಲೆ ಇರುವಂಥ ಕಾರ್ಡ್ ನಂಬರ್ ಎಕ್ಸ್ಪಿರೇಷನ್ ಡೇಟು ಇಯರು CVV ನಂಬರ್ ಅಥವಾ CVC ನಂಬರನ್ನು ಎಂಟ್ರಿ ಮಾಡಿ ಕಾರ್ಡ್ ಹೋಲ್ಡರ್ ನೇಮನ್ನು ಎಂಟ್ರಿ ಮಾಡಿ ಮೇಕ್ ಪೇಮೆಂಟ್ ಅಂದಾಗ ನಿಮ್ಗೆ ಏನಾಗುತ್ತೆ ಒಂದು OTP ಬರುತ್ತೆ ಆ OTPಯನ್ನು ಎಂಟ್ರಿ ಮಾಡಿದಾಗ ನಿಮ್ಮ ಒಂದು ಪೇಮೆಂಟ್ ಸಕ್ಸಸ್ಫುಲ್ ಆಗ್ತದೆ ನಿಮ್ಮ ಹತ್ರ ಇಂಟರ್ನೆಟ್ ಬ್ಯಾಂಕಿಂಗ್ ಫೆಸಿಲಿಟೀಸ್ ಇದ್ದರೆ ನೀವು ಇಂಟರ್ನೆಟ್ ಬ್ಯಾಂಕಿಂಗನ್ನು ಬಳಸಿಕೊಂಡು ನೀವೇನು ಮಾಡ್ಬೋದು ಈ ಒಂದು ಪೇಮೆಂಟನ್ನು ಕೂಡ ಮಾಡ್ಬೋದು ಇಟ್ಸ್ ವೆರಿ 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 ಈಸಿ ಆನ್ಲೈನ್ ಪೇಮೆಂಟ್ ಇದು ಆಗಿರ್ತದೆ ಇನ್ನು ಆಫ್ಲೈನ್ ಪೇಮೆಂಟ್ ಅಂತ ಬಂದಾಗ ನಾವೇನು ಮಾಡಬೇಕಾಗತ್ತೆ ಅಂದರೆ ಇಲ್ಲಿ ಚಲನನ್ನು ಜನ್ರೇಟ್ ಮಾಡಬೇಕಾಗ್ತದೆ ಇಲ್ಲಿ ಚಲನನ್ನು ಜನ್ರೇಟ್ ಮಾಡಿಕೊಂಡು ನಾವು ಮುಂದುವರಿಬೇಕು ಸರಿ ನಾನು ಅದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡುವಂಥ ಒಂದಿಷ್ಟು ಪ್ರಯತ್ನ ಮಾಡ್ತೇನೆ ಸೊ ಇಲ್ಲಿ ಪೇಮೆಂಟ್ ಇಲ್ಲಿ ಕೆಳಗಡೆ ಆಫ್ಲೈನ್ ಪೇಮೆಂಟ್ ಅಂತ ಇದೆ ಸೊ ಈ ಒಂದು ಆಫ್ಲೈನ್ ಪೇಮೆಂಟ್ ಎಂಬ ಆಪ್ಷನ್ಸನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ಕನ್ಫರ್ಮ್ ಎಂಬ ಆಪ್ಷನ್ಸನ್ನು ಕ್ಲಿಕ್ ಮಾಡಬೇಕು ಆಮೇಲೆ ಇಲ್ಲಿ ಸ್ಕ್ರೋಲ್ ಮಾಡಿ ತೋರಿಸಿರ್ತೀನಿ ಜನ್ರೇಟ್ ಚಲನ್ ಅಂತ ಇದೆ ಸೊ ಜನ್ರೇಟ್ ಚಲನ್ ಎಂಬ ಆಪ್ಷನ್ಸನ್ನು ಕ್ಲಿಕ್ ಮಾಡಿದಾಗ ನಮಗೇನಾಗುತ್ತೆ ಇಲ್ಲಿ PDF ರೂಪದಲ್ಲಿ ಒಂದು ಚಲನ್ ಜನ್ರೇಟ್ ಆಗುತ್ತೆ ತಾವು ಗಮನಿಸ್ತಾ ಇದ್ದೀರಿ ಈ ಒಂದು ಚಲನೆಯನ್ನು ಪ್ರಿಂಟೌಟನ್ನು ತೆಗೆದುಕೊಂಡು ನಾವೇನು ಈ ಒಂದು ಬ್ಯಾಂಕಿಗೆ ಈ ಒಂದು ಚಲನನ್ನು ಏನು ಯಾವುದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ FCS ಬ್ರಾಂಚ್ ಆ್ಯಂಡ್ UBIN ಅಂತ ಇದೆ ಸೊ ಈ ಒಂದು ಬ್ಯಾಂಕಿಗೆ ಹೋಗಿ ನಾವು ಹಣವನ್ನು ಸಲ್ಲಿಸ್ಬೋದು ಸೊ ಆದಮೇಲೆ ಆನ್ಲೈನ್ಕ್ಕಿಂತ ಆಫ್ಲೈನ್ಕ್ಕಿಂತ ಆನ್ಲೈನ್ ಈಸ್ ಬೆಟರ್ ಭಾಳ ಈಸಿಯಾಗಿ ಸ್ಥಳದಲ್ಲಿ ನಾವು ಪೇಮೆಂಟನ್ನು ಮಾಡ್ಬೋದು ಸೊ ಈ ರೀತಿ ಒಂದು ಸಲ ಪೇಮೆಂಟ್ ಮಾಡಿದ್ಮೇಲೆ ನಾವು ಏನು ಮಾಡ್ಬೋದು ಅಪ್ಲಿಕೇಶನ್ ಸ್ಟೇಟಸನ್ನು ನಾವು ಚೆಕ್ ಮಾಡ್ಬೋದು ಅದಾದ ನಂತರ ನಮ್ಮ ಒಂದು ಡುಪ್ಲಿಕೇಟ್ ಮತ್ತು ಟ್ರಿಪ್ಲಿಕೇಟ್ ನಾವು ಯಾವುದಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿರ್ತೀವಿ ಅದರ ಒಂದು ಒರಿಜಿನಲ್ ಕಾಪಿ ನಮ್ಮ ಒಂದು ಅಡ್ರೆಸ್ ಯಾವ ಅಡ್ರೆಸ್ಗೆ ಬರುತ್ತೆ ಅಂದರೆ ನೀವು ಆಧಾರ್ ಕಾರ್ಡನ್ನು ನೀವೇನು ಅಪ್ಲೋಡ್ ಮಾಡಿರ್ತೀರಿ ಆಧಾರ್ ಕಾರ್ಡ್ನಲ್ಲಿ ಯಾವ ಅಡ್ರೆಸ್ ಇರುತ್ತೆ ಆ ಅಡ್ರೆಸ್ಗೆ ನಿಮ್ಮ ಒರಿಜಿನಲ್ ಮಾಸ್ ಕಾರ್ಡ್ ನಿಮಗೇನಂದರೆ ತಲುಪ್ತದೆ ಸ್ಪೆಷಲ್ ಕೇಸಸ್ ಇದ್ದಾಗ 5 ದಿನಗಳಲ್ಲಿ ಬರುತ್ತೆ 5 ಡೇಸ್ನಲ್ಲಿ ಜನರಲ್ ಕೇಸ್ ಅಂತ ಬಂದಾಗ ವಿತಿನ್ 30 ಡೇಸ್ ಈ ಒಂದು ಒರಿಜಿನಲ್ ಮಾಸ್ ಕಾರ್ಡ್ ನಿಮ್ಮ ಕೈ ಸೇರ್ತದೆ ಸೊ ಆದ್ಮೇಲೆ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಉಪಯೋಗ ಅನಿಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್ ವಂದೇ ಮಾತರಂ